ಗುಡ್ ಮಾರ್ನಿಂಗ್ ಟೈಮು 7:15 ಆಗೈತಿ. ಸೊ ಈಗ ಬಿಡಾತೀವಿ. ಅಮಿತ್ ಅಣ್ಣ ರೆಡಿ ಆಗ್ಯಾನ, ಫುಲ್ ಚಾಕ್ ರೆಡಿ ಆಗ್ಯಾನ ನೋಡ್ರಿ, ಟಾಪ್ ಟು ಬಟ್. ನೋಡೋಣ ಅಂತ ಅಲ್ಲಿ ಹೋಗಿ ಏನೈತಿ, ಬಟ್ ಜಲ್ದಿ ಮುಟ್ಬೇಕಪ್ಪ. 52 ಕಿಲೋಮೀಟರ್ಸ್ ಐತಿ, 8:30ಗೆ ರೀಚ್ ಆಗ್ತೇವಂತೆ. ಬೆಂಗಳೂರದಾಗ ಹೊಡ್ಯಾಕ ಬೆಳಗ್ಗೆ ವೆದರ್ ತಂಪೈತೆ. ಈಗ ಸ್ವಲ್ಪ ಸೆಕೆ ಅನ್ಸಾದೈತೆ ನನಗೆ, ಎದಕ್ಕೆ ಗೊತ್ತಿಲ್ಲ. ಮೇ ಬಿ ನಾ ಕೋಲ್ಡ್ ಶಾವರ್ ತೊಗೊಂಡೆ. ಹಂಪ್ ಗಿಂಪ್ ಅದಾವ, ಟ್ರಾಫಿಕ್ ಐತಿ. ಇಲ್ಲಿಂದ 1 hour 11 minutes ಐತಿ. ಹೆಂಗಾರ ಮಾಡಿ ಕಟ್ ಮಾಡ್ಬೇಕು. ಇವಾಗ ನಾ JP ನಗರ್ ಅರೌಂಡ್ ಅದೇನಿ. ಇಲ್ಲಿಂದ 51 to 52 ಕಿಲೋಮೀಟರ್ಸ್. ಸೊ ಈಗ ಪಟ್ನ ಹೊಡೋಣಂತೆ. ಸೊ ನಿಮಗೆಲ್ಲ ಕಟ್ ಮಾಡಿ ಸಿಗ್ತೇನಂತೆ. ಆಮೇಲೆ ಅಲ್ಲಿ ಯಾರ್ಯಾರು ಸಿಗ್ತಾರಂತನೂ ಹೇಳ್ತೀನಿ. ನನ್ನ ಹಿಂದೆ ಅಮಿತಣ್ಣ ಕುಂತಾನ. ಇನ್ನು 43 ಕಿಲೋಮೀಟರ್. ಎಲಿವೇಟ್ ದ ನೆಕ್ಸ್ಟ್ ಲೆವೆಲ್. ಅಕ್ಕ ಸೆಕ್ಸಿ ಅನ್ಸತ್ತ ಸ್ವಲ್ಪ. ಹೈಟ್ ಐತೆ ನೋಡಿ, ಸ್ಟ್ಯಾಂಡ್ ಎಷ್ಟು ದೊಡ್ಡದೈತಿ. ಹಾಯ್. I know. I follow you actually. Akash, TheGeekIndia. Okay, you're from here? Where are you from? I'm from Hubli actually, so yeah. Nice. Hi. Traveler. Yeah, I really follow your content. I catch you in a bit. Yeah, sure. Thank you. ನಾ ಯಾರು ಅಂತ ಕನ್ಫ್ಯೂಸ್ ಇದ್ದೆ. ಅಣ್ಣ ಹಿಡಿದು ಹೆಲ್ಮೆಟ್ ತೆಗೆದ್ಬಿಟ್ಟು. ಸೊ ಎಂಟ್ರಿ ಆದ್ವಿ. ಸೊ ಅಲ್ಲೇ ರಿಜಿಸ್ಟ್ರೇಷನ್ ಎಲ್ಲ ಐತಿ. ಅಲ್ಲೆಲ್ಲ ಪಾರ್ಕ್ ಮಾಡಿದ್ವಿ, ಭಾಳ ಜನಕ್ಕೆ ಮೀಟ್ ಆದ್ವಿ. ಸೊ ಇಲ್ಲೇ ಇವೆಂಟ್ ಎಲ್ಲ ನಡೀತೈತಿ. ಸೊ ಇಲ್ಲೇ ಫುಡ್ ಲಾಂಚ್ ಐತಿ. ಸೊ ಎಲ್ಲರೂ ತಿನ್ನಕ್ಕೆ ಹೋಗ್ಯಾರ, ನಾವು ಹೋಗೋಣ ತಿನ್ನಕ್ಕೆ. ಬಸ್ ನೀರಡಿಕೆ ಏನಾಗೈತಿ, ಹಸುನೂ ಆಗೈತಿ. ಸೊ ಭಾಳ ಅಂದ್ರೆ ಭಾಳ ಜನ ಅದಾರ. ಎಲ್ಲರಿಗೂ ಮೀಟ್ ಮಾಡಿಸ್ತೇನೆ ಅಂತ. ಸೊ ಸಿಟ್ ಉಂಡಾಗಿರು. ಫಸ್ಟ್ ಹಸುವಾಗೈತಿ, ಹೊಟ್ಟಿಗೆ ಹಾಗೇನ್ರ ಹಾಕೋಣ. ಯಾರು ಸಿಗ್ತಾರೆ ನೋಡ್ರಿಪ್ಪ ನಮ್ಗೆ. ಸೊ ಫಸ್ಟ್ ನಾಷ್ಟಲ್ಲ ಅಂತ ಇಲ್ಲಿ ರಿಜಿಸ್ಟ್ರೇಷನ್ ಐತಿ, ರಿಜಿಸ್ಟ್ರೇಷನ್ ಮಾಡ್ಸೋಣ ಅಂತ. ನಾನು ದೂರಿಂದ ನೋಡತ್ತೀನಿ, ಟೋಲ್ ಫ್ರೀ ಟ್ರಾವೆಲರ್ ಅಂತೇಳಿ. ಯಾರು ಎಲ್ಲೂ ನೋಡಿರಲಿಲ್ಲ ಅಂತ ಅನ್ಸೈತಿ. ಬಟ್ ನೋಡಿದರೆ ಟೋಲ್ ಫ್ರೀ ಟ್ರಾವೆಲರ್. ಅಬ್ರಾಡ್ ಇದ್ದವ್ರು ಹಿಂಗೆ ಬಂದ್ರೆ ಗೊತ್ತಿಲ್ಲ. ರಿಜಿಸ್ಟ್ರೇಷನ್ ಡೆಸ್ಕ್ ಬಂದಲ್ಲ, ನೀನು ಇಲ್ಲ. ಹಂಗೈತಿ ಸೂಪರ್. ಟ್ರ್ಯಾಕ್ ನೋಡಿ ಮಸ್ತ್ ಐತಿ. ಟ್ರ್ಯಾಕ್ ಇಷ್ಟು ದೊಡ್ಡದೈತಿ. ನಾನು ನಿಮಗೆ ಟ್ರೈ ಮಾಡ್ತೀನಿ ಡ್ರೋನ್ ಶಾಟ್ಸ್ ಕೊಡೋಕೆ. ನೋಡ್ರಿ, ಇನ್ನೂ ಸಂತೋಷ. ಆಸ್ತಿ ಪತ್ರ ಏನಾರ ಬರಂತೀನಿ. ನನ್ನ ಹೆಸರಿಗೆ ಬರೆದು ಬಿಡ. ಆಸ್ತಿ ಬರ್ಕೊಡ್ಬೇಕಂತ ನಿನ್ನ ಹೆಸರು ಬರ್ದು ಬಿಡೋಣ. ಅದಕ್ಕೆ ಬಾಂಡ್ ಪೇಪರ್ ಎಲ್ಲ ಗೊತ್ತಾ, ಅವರೆಲ್ಲ ಬರ್ದಿಟ್ಬಿಟ್ರೆ ನಾನು ಸೈನ್ ಹಾಕೋದಷ್ಟೇ. ನಾನು ತುಂಬಿರೋದಪ್ಪ. ನೀ ತುಂಬಿದ್ದೇನೆ ಇಷ್ಟೆಲ್ಲ ತುಂಬಿಡಂಗೆ. ಏನು ನಂಬರ್ ಬೇಕನೆ. ಎಸ್. ಸೊ ನಮ್ಮ ಕಡೆ ಇಲ್ಲೊಂದು ಬಾಕ್ಸ್ ಸಿಕ್ಕೈತಿ. ಗುಡೀಸ್ ಅದಾವ ಇದ್ರೊಳಗೆ, CEAT ಗುಡೀಸ್. ನನಗೆ ಅದು T-shirt ಒಳಗಿಂದ ಅದಕ್ಕೆ ಒಂದು ಎಲ್ ತೊಗೊಂಬಿಟ್ಟೇನಿ. ಆ್ಯಂಡ್ ನಮಗಿಲ್ಲೊಂದು ಟ್ಯಾಗ್ ಕೊಟ್ರೆ ಇದನ್ನು ಹಾಕೋಬೇಕು. ಸೊ ಇಲ್ಲೇ ಐತಿ, ಫೋಟೋ ಗಿಡ ತಗೊಂತೈತಿ, ರೀಲ್ಸ್ ಮಾಡ್ತೈತಿ. ಅಲ್ಲೆಲ್ಲ ಕ್ರಿಯೇಟರ್ಸ್ ಅದಾರ. ಕ್ರಿಯೇಟರ್ಗೆ ಮೀಟ್ ಮಾಡ್ತೀನಿ ಅಂತ. ಬಟ್ ಜಾಸ್ತಿ ನಂಗೆ ಹಸುವಾಗ್ಯದ ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್. ಸೊ ಫಸ್ಟ್ ಫೋಟೋ ತಗೊಂಬಿಡೋಣ. ಫಸ್ಟ್ ಲೆವೆಲ್ ಆಫ್ ಫೋಟೋಶೂಟ್ ಎಲ್ಲ ಆಗ್ತದೆ ನೋಡ್ರಿ. ಗಿಯರ್ಸ್ ಹೆಂಗವ. ಹಾಯ್ ಸಂತು. ಅವ್ರು ನೋಡಿ ಬರೀ ಏನಿಲ್ಲ. ಹಾಯ್ ನಮಸ್ತೆ. ಹಾಯ್ ನಮಸ್ಕಾರ. ನಿಮ್ಮ ಹೆಸರು? ಶ್ರೀಹರಿ ಅಂತೇಳಿ. ಸೊ ನೈಸ್, ರೈಡ್ ಮಾಡೋಣ. ಹಲೋ ನಮಸ್ತೆ. ಹಾಯ್ ನಿಮ್ಮ ಹೆಸರು? ಜ್ಯೋತಿಶ್ರೀ. ನೈಸ್. ಹಾಯ್. ಹೆಂಗಿದ್ದೀರಿ? ಆರಾಮ್. ಐ ಆಮ್ ಗುಡ್. ಹೌ ಆರ್ ಯು? ನೀವು ಕನ್ನಡ ಬರುತ್ತಾ? ಇಲ್ವಾ? ಓಕೆ. ನಾನು ಕನ್ನಡ ಬ್ಲಾಗರ್ ಆ್ಯಕ್ಚುಲಿ. ಐ ಆಮ್ ಜಸ್ಟ್ ಮೇಕಿಂಗ್ ಬ್ಲಾಗ್. ತಮಿಳ್. ಓಕೆ. ಹೆಂಗಿದ್ದೀರಾ ಅಂತ ಕೇಳ್ರಿ. ಹಂಗೆ ಯು ಕ್ಯಾನ್ ಆಸ್ಕ್. ಹೆಂಗಿದ್ದೀರಾ? ಹಾಂ. What does that mean? ಹೌ ಆರ್ ಯು? ನೈಸ್ ಮೀಟಿಂಗ್ ಯು. ನೀರಡಕ್ಕೆ ಅಂತೂ ಆಗ್ತೈತೆ ಬಿಡ ಸರ್. ಒಂದು ಬೇಡ ಇದೇನು ಬೇಡ ದೋಸೆ ಬೇಡ, ಚಟ್ನಿ ಪ್ಲೀಸ್. ಸೊ ಒಂದು ಬಾಟಲ್ ಬೇಕು ಆ್ಯಕ್ಚುಲಿ. ಸೊ ವ್ಲಾಗರ್ದು ಲೈಫ್ ಹಿಂಗೈತಿ. ಯಾರು ಕುಂತು ತಿನ್ನೋತರ ನಾವು ಹಿಂಗೆ ಕುಂತ್ಬಿಟ್ಟಿವಿ. ಸೊ ನಾಷ್ಟಕ್ಕೆ ಇಷ್ಟ ಮಾಡತ್ತಿದ್ವಿ. ಇಡ್ಲಿ ತಿಂದೆ, ಕಲ್ಲಂಗಡಿ ತಿಂದೆ. ನಾಷ್ಟ ಆತ ಮಸ್ತ್. ಸೊ ಇಲ್ಲಿ ಯಾರದಾರ ನೋಡ್ರಿ. ಹಾಯ್ ನಮಸ್ತೆ. ಸೊ ನೀವು ಇನ್ಸ್ಟಾಗ್ರಾಮ್ದಾಗೆಲ್ಲ ನೋಡಿರ್ತೀರಿ, ಝಗ್ಮಗ್ ರೀಲ್ಸ್ ಇರ್ತಾವೆ. ಸೊ ಅವರೇ ನಮ್ಗೆ ಗೊತ್ತಾಗಿದ್ದಿಲ್ಲ ಫಸ್ಟಿಗೆ. ಸೊ ಆಮೇಲೆ ಇವರ ನಾನು ಕೇಳಿದ್ವಿ. ಕನ್ಫರ್ಮ್ ಆಯ್ತು. ನೈಸ್ ಮೀಟಿಂಗ್ ಯು. ಥ್ಯಾಂಕ್ ಯು ಸೋ ಮಚ್. ಅಭಿ ಅಚ್ಚೆ ತುಂಬ ಚಾತೆ ಟ್ರ್ಯಾಕ್. ಯಾ
ಸೊ ನಾಷ್ಟ ಗಿಷ್ಟ ಮುಗೀತೆ, ಭಯಂಕರ ಬಿಸಿಲು ಮ್ಯಾಗ ಬಂದೈತೆ ನೆತ್ತಿ ಮ್ಯಾಗ ಈಗ ಆಲ್ರೆಡಿ. ಸೊ ಇಲ್ಲಿ ಬ್ರೀಫಿಂಗ್ ಏರಿಯಾ ಕೊಡ್ತಾರಂತೆ. ಸೊ ಇದಿಷ್ಟು ಇವೆಂಟ್ ಐತಿ. So you might have been seeing people jumping and falling. Start here, which is right there, and the first two flag of CEAT. So this is the arch press, and I think what you're doing for Enduro is exactly that. We're very happy. ಅಣ್ಣ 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 ಹೊಂಟರು ರೈಡಿಗೆ ಫಸ್ಟ್ ಎಂಡ್ಯೂರೋ ಟ್ರ್ಯಾಕಿಗೆ. ಅಂದ್ರೆ ನೀ ಬಂದು ನಂಗೆ ಹೇಳು ಎಕ್ಸ್ಪೀರಿಯನ್ಸ್ ಹೆಂಗಾಗೈತೆ ಹೆಂಗಿಲ್ಲ ಅಂತೇಳಿ. ಸೊ ನಂದು 47. ನಮ್ದೇ ಲಾಸ್ಟ್ 55. ಏನು ನೀ ಪ್ರೋ ರೈಡರ್. ಆಲ್ ದ ಬೆಸ್ಟ್, ಮಜಾ ಮಾಡ್ರಿ, ಫುಲ್ ಏನಂತಾರ ಹಾಂ ಮಜಾ ಮಾಡ್ರಿ, ಸೇಫ್ ಇರ್ರಿ. ಸಿಎಟ್ ಟೈರ್ಸ್ ಕಂಪ್ಲೀಟ್ಲಿ ಸಾಫ್ಟ್ ಕಾಂಪೌಂಡ್ ಹೆಂಗದಾವ. ಸೊ ಇಲ್ಲೆಲ್ಲ ಮ್ಯೂಸಿಕ್ ನಡೆದೈತಿ, ಎಲ್ಲರದು ಬ್ರೀಫಿಂಗ್ ಮುಗೀತು ಆ್ಯಕ್ಚುಲಿ ನಮ್ದು. ಅಲ್ಲೆಲ್ಲ ತೊಗೊಂಡ್ರ ಮಸ್ತ್ ಮಜಾ ಬರತೈತಿ. ಸಾಂಗ್ ಹಚ್ಚಾರ, ಇಲ್ಲಿನೂ ಇವ್ರು ರೆಡಿ ಆಗತ್ತಾರ, ಟೈರ್ಸ್ ಗೇರ್ಸ್ ಅದಾವಲ್ಲ. ಆ್ಯಂಡ್ ಇಲ್ಲಿ ಇದು ನೋಡ್ರಿ ಇವತ್ತಿನ ನಮ್ದು ಎಂಡ್ಯೂರೋದ ಟ್ರ್ಯಾಕ್. ಸೊ ಸ್ಟಾರ್ಟ್ ಆಗಿ ಇಲ್ಲೆಲ್ಲ ವಾಟರ್ ಪಿಟ್ ಎಲ್ಲನೂ ಐತಿ, ಆ್ಯಂಡ್ ಟೈರ್ಸ್ ಅದಾವು, ಅಪ್ ಇಲ್ಲ ಐತಿ, ವಾಟರ್ ಡೌನ್ ಇಲ್ಲ ಐತಿ. ಐ ಥಿಂಕ್ ಇವಾಗ ನನ್ನ ವಾಯ್ಸ್ ಕೇಳಾತ ಅಂತ ತಿಳ್ಕೊತೀನಿ. ಸೊ ದಿಸ್ ಈಸ್ ಕಂಪ್ಲೀಟ್ಲಿ ಟ್ರ್ಯಾಕ್ ಇವತ್ತು. ಎಲ್ಲನೂ ಆಬ್ಸ್ಟಿಕಲ್ಸ್ ಅದಾವೆ, ಇಷ್ಟೆಲ್ಲ ಕರ್ವ್ಸ್ ಅದಾವೆ, ಇಷ್ಟೆಲ್ಲ ಲ್ಯಾಂಡ್ ಟೈರ್ಸ್ ಅದಾವೆ, ರಾಕ್ಸ್ ಅದಾವೆ, ಪಿಟ್ಸ್ ಅದಾವೆ, ವಾಟರ್ ಡೌನ್ ಇಲ್ಲ ಅದಾವೆ, ಎಲ್ಲನೂ ಐತಿ, ಅಪ್ಪಿಲ್ಲ ಎಲ್ಲನೂ ಅದಾವೆ ಇದ್ರ ಒಳಗಡೆ. ಸೊ ನಂಗೆ ಕಂಪ್ಲೀಟ್ಲಿ ಮಜಾ ಬರ್ತೈತಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ, ಹೆಂಗಿರ್ತೈತೆ ಹೆಂಗಿಲ್ಲ ಗೊತ್ತಿಲ್ಲ. ಆ್ಯಂಡ್ ಇದು ಶೂಸ್ ಇನ್ನೂ ಬ್ರಕ್ಕಿನ್ ಆಗಿಲ್ಲ ಪ್ರಾಪರ್ಲಿ, ಬ್ರಕ್ಕಿನ್ ಆಗ್ಬೇಕು ಶೂಸ್ ಇದು. ಲೆಟ್ ಸಿ. ನೀವು ಮಾಡಿರೇನು ಇದನ್ನು? ಮಾಡ್ತಾ ಇದೀನಿ ರೀ ಈಗ. ಅಲ್ಲ ಮೊದಲು ಬಿಫೋರ್ ಯಾವಾಗಾದ್ರು ಮಾಡಿರಿ? ಎಕ್ಸ್ಪೀರಿಯನ್ಸ್ ಅದಾರ? ಇಲ್ಲ, ಎಂಡ್ಯೂರೋ ಅಲ್ಲಿ ಇಲ್ಲ, ನಾರ್ಮಲ್ ಆಫ್ ರೋಡಿಂಗ್ ಎಲ್ಲ ಆಫ್ ರೋಡಿಂಗ್ ಎಲ್ಲ ಇದೆ, ಬಟ್ ಎಂಡ್ಯೂರೋ ಅಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಓಕೆ. ಟ್ರ್ಯಾಕ್ ನೋಡಿದ್ರೆ ತುಂಬಾ ಸ್ಕೇರಿ ಆಗಿದೆ, ಅಡ್ವೆಂಚರ್ ಆಗಿದೆ, ಮಾಡ್ತೀವೋ ಗೊತ್ತಿಲ್ಲ, ಬಟ್ ಮಜಾ ಬರ್ತೈತಿ. ನಾವು ಮಾಡಿದ್ವಿ, ನಂಗೆ ಗೊತ್ತೈತಿ. ನೀವು ಮಾಡಿ ಅದು ನೀವು ಹೋಗಿದ್ರಲ್ಲ ಎಲ್ಲೋ. ಎಸ್, ನೈಸ್ ನೈಸ್. ಅಂದು ಫಸ್ಟ್ ಟೈಮ್ ಹೆಂಗಿರ್ತೈತಿ ಗೊತ್ತಿಲ್ಲ. ನಾನು ಒಬ್ಬಳೇ ಹುಡುಗಿ ಆಗಿರೋದ್ರಿಂದ ಹಾಂ, ಒಬ್ಬರು ಹುಡುಗಿ ಅದೈತಲ್ಲ, ಸ್ವಲ್ಪ ನನಗೆ ಚಾಲೆಂಜಿಂಗ್ ಆಗಿದೆ. ಇರ್ಲಿ ಮಾಡ್ತೀರಿ. ಆಲ್ ದ ಬೆಸ್ಟ್. ಹೌದು, ನಮಸ್ಕಾರ. ಸೊ ಇಲ್ಲಿ ನೋಡ್ರಿ ನಮಗೆ ಯಾರು ಸಿಕ್ಕಾರ ಬೆಂಗಳೂರದಾಗ, ಧಾರವಾಡದವ್ರು ಸಿಕ್ಕಾರ. ನಿಮ್ಮ ಹೆಸರು? ವಿಕ್ರಮ್. ಸೊ ಇವರು ಇಲ್ಲೇ ಟ್ರೈನ್ ನೀವು ಟ್ರೈನ್ ಮಾಡ್ತೀರಿ? ಇಲ್ಲ, ನಮ್ಮ ಟ್ರ್ಯಾಕ್ ಆಚೆ ಕಡೆ ಐತೆ ನಮ್ಮ ಟ್ರ್ಯಾಕ್. ಬಟ್ ನೀವು ಟ್ರೈನ್ ಮಾಡ್ತೀರಿ? ಹಾಂ. ಓ ನೈಸ್. ಇವರು ರೇಸರ್ ಅಂತ. ಸೊ ಎಂಡ್ಯೂರೋ ಟ್ರ್ಯಾಕ್ಸ್ ಎಲ್ಲ ನೈಸ್ ಮೀಟಿಂಗ್ ಯು. ಥ್ಯಾಂಕ್ ಯು ಸೊ ಮಚ್. ಹೋಗ್ಬರ್ರಿ. ಎಸ್. ಸೊ ಈಗ ಇಷ್ಟೆಲ್ಲಾರ್ದು ಮುಗೀತೆ, ಫಸ್ಟ್ ಬ್ಯಾಚ್ ಮುಗೀತೆ. ಸೆಕೆಂಡ್ ಬ್ಯಾಚ್ ನಾವು ಒಂದು 46, 47, 45, 49 ಎಲ್ಲರೂ ಇಲ್ಲದಾರ. ನಮಸ್ತೆ ಬ್ರೋ, ಹೆಂಗದಿರಿ? ಎಲ್ಲ ಆರಾಮು, ನೀವೇ ಹೇಗಿದ್ದೀರಾ? ಮಸ್ತ್. ನಮಸ್ಕಾರ ಎಲ್ಲರಿಗೂ ನಮ್ಮ ಕಡೆಯಿಂದ. ಎಲ್ಲ ಹುಬ್ಳಿ ಹುಡುಗರು, ಧಾರವಾಡ ಹುಡುಗರಿಗೆ ಹೇಳ್ಬಿಡ್ರಿ. ಹಾಂ, ಎಲ್ಲ ಹುಬ್ಳಿ ಧಾರವಾಡ ಹುಡುಗರು, ಎಲ್ಲ ಕನ್ನಡ ಹುಡುಗರಿಗೂ ನಮಸ್ಕಾರ. ಫುಲ್ಲು ಬಾಟ್ಲೆ ಮಾಡ್ತಾ ಇದೀವಿ ನಾವು. ಎಲ್ಲ ಲಘು ಸಬ್ಸ್ಕ್ರೈಬ್ ಮಾಡಿರಿ. ಕ್ಯೂಟ್ ಇತ್ತು, ಅದು ಕ್ಯೂಟ್ ಇತ್ತು. ಹುಡುಗ ಕ್ಯೂಟ್ ಇದ್ದಾನೆ, ಅದಕ್ಕೇನೆ ಹುಡುಗಿರೆಲ್ಲ ಇವ್ರಿಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಇವನ್ ಅದು ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ನಾನು ಒಬ್ಬಳೇ ಹುಡುಗಿ ಇಲ್ಲಿ ಮಾಡ್ತಾ ಇರೋದು. ಹೌದು, ನಮ್ಮ ಬ್ಯಾಚ್ ಒಳಗೆ ಇಡೀ ಇದ್ರೊಳಗೆ ನೀವು ಒಬ್ರು ಅಲ್ಲ. ಅವ್ರು ಏನಕ್ಕೂ ಕಮ್ಮಿ ಇಲ್ಲ ನಾವು ಅಂತ. ಇದೆಲ್ಲ ಈಸಿ. ಓ ಕೆಳಗಡೆ ಗುಂಡಿ ಒಳಗೆ ಹೋಗ್ಬೇಕು ಇದಕ್ಕೆ. ನೈಸ್. ಕಲ್ಲು ಹೋಗ್ಬೋದಲ್ಲ? ಸ್ಪಿತಿ ಇದೆ. ಇವಾಗ ನಮ್ದು ಬಾರಿ ಐತಿ. ಈಗ ನಾವು ಹೋಗಿ ಜಾಕೆಟ್ ಹೆಲ್ಮೆಟ್ ಹಾಕೊಂಡ್ ಬರ್ಬೇಕು. ಯಾವ್ದು ಈಸಿಯೆಸ್ಟ್ ಬೈಕ್ ಯಾವ್ದು ಇದ್ರೊಳಗೆ? ಹಿಮಾಲಯನ್ ಅವ್ರ ಎಕ್ಸ್ಪಲ್ಸ್? ನಮಗೂ ಎಕ್ಸ್ಪಲ್ಸ್ ಅಂತ ಆಗೈತಿ. ಹಿಮಾಲಯ ನೋಡಿಸ್ಬೇಕು. ನನ್ನ ಕಡೆ ಎಕ್ಸ್ಪಲ್ಸ್ ಗಾಡಿಗೆ ತಕ್ಕ ಗಾಡಿ ಅಂತ ಹೇಳಿ ನಂದೆ ಹಳೆ ಎಕ್ಸ್ಪಲ್ಸ್ ಇತ್ತಲ್ಲ, ಸ್ವಲ್ಪ ಎಕ್ಸ್ಪಲ್ಸ್ ಕೊಟ್ಬಿಟ್ಟು ಜಯ ನಮ್ಮಂತವ್ರು ಕೊಡ್ಬೇಕು, ಹೈಟು ಇಲ್ಲ ನಾವಿಲ್ಲಿ. ಹಿಮಾಲಯನ್ ಬೇಕು ಅದಕ್ಕೆ. ಹಿಮಾಲಯನ್ ಇಲ್ಲಿ ಇದೈತಲ್ಲ, ಇದು ತೊಗೊಂಡ್ಬಿಡ್ಬೋದಲ್ಲ. ಓಕೆ, ಫಸ್ಟ್ ಇಲ್ಲೇ ಎಲ್ಲರೂ ಬೈಕ್ ತೊಗೊಂಡ್ವಿ ಒಂದೊಂದು. ಎಸ್ ಓಕೆ, ನಮಗೆ ಎಕ್ಸ್ಪಲ್ಸ್ ಸಿಕ್ಕೈತಿಲ್ಲ. ಗ್ಲೌಸ್ ಸ್ವಲ್ಪ ಯಾಕೋ ಓಕೆ.
ಓಕೆ ಯೂಸ್ ಟು ಆಗ್ಬೇಕಪ್ಪ ನಾ ಸ್ವಲ್ಪ ಯಾಕೋ ನಂಗೆ ಉಸಿರು ಇದಾಗತೈತಿ ಬರಲೇ ಭಾಳ ನರ್ವಸ್ ಆಗತ್ತೈತಿ ನಾನು ಆ್ಯಕ್ಚುಲಿ ಬಿಕಾಸ್ ಆಫ್ ಗ್ಲೌಸ್ ಅನ್ಸಾತೈತಿ ನನಗೆ ಗ್ಲೌಸ್ ಭಾಳ ಟೂರಿಂಗ್ ಅದಾವ ನಂದೆಲ್ಲ ಅದಕ್ಕೆ ಫಸ್ಟ್ ಹರ್ಡಲ್ ಅಂದ್ರೆ ಇದೈತಿ ಈಗ ತ್ರಾಸೆ ಸ್ವಲ್ಪ ವಾರ್ಮಪ್ ಆಗ್ಬೇಕು ಹಾಂ ಸಾರಿ ನೋ ಇಟ್ಸ್ ಓಕೆ ಹಾಂ ಯು ಕ್ಯಾನ್ ಟೆಲ್ Like 3 laps you're going to do dry, and from the fourth lap you're going to try the water. So for water, it's a very simple technique. If you go too gas into it, no, or we try to gas out. ಐ ಆಮ್ ಸೋ ಎಕ್ಸೈಟೆಡ್ ಹಾಗೆ ಹೆದರಿಕೆ ಆಗತ್ತೈತಿ. I'm under the water, please save me. ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು 1 2 3 4 5 6 7 ಓಕೆ ನೈಸ್ ಅವ್ರ ಟೈರ್ ಸೆಕ್ಸಿ ಅದಾವ ಹಾಂ ಹಾಂ ತಗೊಳಲ್ಲ ನನ್ನ ಹಳೆ ಪ್ಯಾಂಟ್ ಚೇಂಜ್ ಮಾಡ್ಬೇಕು ಆ್ಯಕ್ಚುಲಿ ಬಟ್ ಶೂಸ್ ಆರ್ ಹೊಸ ಅದಾವ ಬ್ಲಾಕ್ ಕಲರ್ ಇದೆ ನಮ್ದು ಬಿಳಿ ಬ್ರೋ ನಂದು ಬ್ರೇಕಿನ್ ಆಗಿಲ್ಲ ಇನ್ನೂ ಹೊಸ ಶೂಸ್ ಹೋಗ್ಲಿ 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 ಓಹೋ ಸೀಮ್ಸ್ ಈಸಿ ಆ್ಯಕ್ಚುಲಿ ಲೆಟ್ಸ್ ಸೆಕೆಂಡ್ ಟೈಮ್ ಈಗ ಸ್ವಲ್ಪ ಪವರ್ ಜಾಸ್ತಿ ಕೊಡ್ತೀನಿ ಕಾಮ್ ಆಗೋಣಂತಿ ಓಕೆ So you guys are going in fast. On water, you have to go slow. ಓಕೆ ಸ್ಲೋ You have more and more traction. Good. So what mistake you did here? Try to gas it out on the climb. Rather, we maintain the momentum here only. Okay, now you go. ಓಕೆ Wait. Turn. Try to pull your leg very easy. Okay, wait. 3, 2, 1, up. Yeah, you're good? Are you good? ಯಾ Sure? ಹಾಂ Nothing happened to that side? ಏನಾಗಿಲ್ಲ ಈಸಿ Try to pull your leg very easy. ಆಗೈತಿ ಕ್ಯಾಮ್ರಾ ಕನೆಕ್ಟ್ ಮಾಡ ಹೊಲ್ಸಾಗತ್ತೇನ ಈ ಹೊಲಸಾತ ಶೇ Come on. ಓ ಮೈ ಗಾಡ್ ಏ ಅಣ್ಣ ವಿಡಿಯೋ ಮಾಡ ಅಡ್ಡ ವಿಡಿಯೋ ಹಾಂ ಸೊ ಫಸ್ಟ್ ಆತು ಬಿದ್ದ ಫಸ್ಟಿಗೆ ಹೋಗಿ ನೋಡ್ರಿ ಈ ರೀತಿ ಆಗೈತಿ ನಂದು ಆಕಾರ ತೋರಿಸಿಲ್ಲ ಮಜಾ ಬರೋದಿದೆ ಸ್ವಲ್ಪ ಹೋಗೋಣ ಈಗ ಮತ್ತೆ ಸೆಕೆಂಡ್ ರೌಂಡ್ ಹೋಗೋಣ ನಮ್ಮ ಗಾಡಿ ಹಾಲತ್ ನೋಡ್ರಿ ಮೀಟ್ರ್ ಗಿಟ್ರಿ ಎಲ್ಲ ಟಿಪ್ಸ್ ಹೇಳಿ ಏನು ಮಾಡ್ಬೇಕು ಆಮೇಲೆ ಇಲ್ಲಿ ಬಂದ್ಮೇಲೆ ಜಜ್ಮೆಂಟ್ ತೊಗೊಂಡ್ಮೇಲೆ ಥ್ರಾಟಲ್ ಕೊಡಿಲ್ಲ ಥ್ರಾಟಲ್ ಕೊಟ್ಟು ಕೂಡಲೇ ಬಿದ್ದ ನಾನು ಸಡನ್ಲಿ ಎಂಟ್ರಿ ಆಗ್ಬಿಡ ಹಾಂ ಸಡನ್ಲಿ ಎಂಟ್ರಿ ಆಗ್ಬಿಡ ಎಕ್ಸೈಟ್ ಆಗಬೇಡ ಏನಾದರೂ ಆಗ್ಬಿಡ್ರಿ ಏನು ಆಗಲ್ಲ ಆರಾಮ್ಸೆ ಇದು ಥ್ರಾಟಲ್ 300 ಈಗ ನಾರ್ಮಲ್ 1.2 ಇರ್ತೈತಿ 3000 RPM ಅದಷ್ಟೇ ಇರಲಿ ಒಂದು ರಿದಮ್ನಾಗ ಕ್ಲಚ್ ಗಿಚ್ ಏನು ಇಡಂಗಿಲ್ಲ ಫಸ್ಟ್ ಗೇರ್ ಕ್ಲಚ್ ಹಿಡಿಯಬೇಡ ಕ್ಲಚ್ ಇಡಕ್ಕೆ ಹೋಗ್ಬೇಡ ನೀರೊಳಗೆ ಎಂಟ್ರಿ ಆದ್ಮೇಲೆ ಥ್ರಾಟಲ್ ಕೊಡ್ಕೊಂತ ಬಾ ಮತ್ತೆ ಅಲ್ಲಿ ಹಿಂಗೆ ಅಡ್ಗಾಡಿದಂಗೆ ಆಗೈತ್ಲ ಏನೂ ಆಗಂಗಿಲ್ಲ ಸುಮ್ಮನೆ ಹ್ಯಾಂಡಲ್ ಟೈಟ್ ಹಿಡಿ ಸ್ವಲ್ಪ ಹೌದು ಲೂಸ್ ಹಿಡ್ದಿದ್ದಾನ ಫಸ್ಟ್ ಫಾಲ್ ವಾಸ್ ಸೆಕ್ಸಿ ಸ್ವಲ್ಪ ಇದು ಹೆವಿ ಅನ್ಸಾದ ನನಗೆ ಹೋಗಿದ್ರಿ ನೀವು ಅದಕ್ಕೆ ಇನ್ನೂ ಸ್ವಚ್ಛ ಐತಿ ಹ್ಯಾಂಡಲ್ ಟೈಟ್ ಹಿಡ್ದಿರ್ತಾರ ಅವ್ರು ಹ್ಯಾಂಡಲ್ ಮೂಮೆಂಟ್ ಆಗಬಾರ್ದು ಅಂತೇಳಿ ಯಾ ಹೌದು ನಿಮ್ಮ ಆಶೀರ್ವಾದ ಇರಲಿ Hold the right hand, touch firmly with your legs. You're not doing good. Okay. Don't cut the throttle when you enter. ಓಕೆ Okay, you have to be on the throttle. Not full, but half
to carry the momentum. You have to hold the clutch. No clutch. No clutch. Okay. ಪೊಸಿಷನ್ ಬರ್ತೀನಿ, ನಿಂತ್ಕೊಂಡು ಪೊಸಿಷನ್ ಸ್ವಲ್ಪ ಹಿಂದೆ ಬನ್ನಿ. ಅವಾಗ ಇಲ್ಲಿ ಹಿಂದ್ಗಡೆ ಟ್ರಾಕ್ಷನ್ ಜಾಸ್ತಿ ಸಿಗುತ್ತೆ. ಆಯ್ತಾ, ಹೋಗಿ ಫೈಸಲ್. ಜೈ ಶ್ರೀರಾಮ್. ಸೂಪರ್. ಜೈ ಶ್ರೀರಾಮ. ಇನ್ನೊಂದ್ಸಲ ಮಾಡ್ತೀನಿ. Yes. Handle should be firm. And carry the momentum. Yes. Next, now you have to clear both. Yeah. Try clearing it both. I'll try. Okay. Yeah. ಸ್ವಲ್ಪ ಬಾಡಿ weight ಹಿಂದೆ ಇರಲಿ. Okay. Same ಹಿಂದೆ. ಅಲ್ಲಿ ಪಕ್ಕಕ್ಕೆ ಹೋದ್ರೆ ವಾಪಸ್ ಇಳಿದ್ಬಿಟ್ಟು ಆ ಕಡೆಯಿಂದ ಬನ್ನಿ. Okay. ಆಯ್ತಾ? Cool. ಟ್ಯಾಕ್ಸಿ ಕಲರ್ ಅದು ಇಲ್ಲಿ ಬಂದು ಆಟೋಮೆಟಿಕ್ಲಿ ಹಿಂಗೆ ಬರತ್ತೇವೆ ನಾವು. ಮುಂದೆ ಹೊಂಟಿಲ್ಲ, ಮುಂದೆ ಫೋಕಸ್ ಮಾಡೋದಿಲ್ಲ. ಫೋಕಸ್ ಮಾಡತ್ತೇವಿ, ಸ್ಕೀಡ್ ಆಗತ್ತೈತಿ ಈ ಕಡೆ ಮುಂದಿಂದ. ನೋಡಲ್ಲ ಅದು ಸ್ವಲ್ಪ ಡ್ರೈ ಏನಾರ ಮಣ್ಣು ಹಾಕ್ಬೇಕಂತ ತಿಳ್ಕೊಂತಾನೆ. ಹೊಡೋಡಿ ಸಾಕ್ಷಿ ಸಾಕ್ಷಿ ನಿಮ್ದು ಹೊಸಪೇಟೆ ನಿಮ್ದು. ನಾವು ಹುಬ್ಳಿ ನಾನು. ನಾ ಅದೇ ಅನ್ಕೊಂಡೆ ಎಲ್ಲ ಮಾತಾಡಕತ್ತಿದ್ರಲ್ಲ, ನಮ್ಮ ಕಡೆ ನಮ್ಮ ಮಂದಿನ ಅಂತ ಅಂದ್ರು. ಹಾಂ ಮಾತಾಡ್ಸೋಣ ಅಂತಿದ್ರು, ಅವ್ರು ಮಾತಾಡ್ತಾರೆ. ಹುಬ್ಳಿಯರು ಇವರೆಲ್ಲ ಹೊಸಪೇಟೆ. ನೀವು ಹೇಳಿದ್ದು ಟ್ರಿಕ್ ಹಾಕಿದೆ, ವರ್ಕ್ ಆಯ್ತು. ಮೋಸ್ಟ್ ಆಫ್ ದಿ ಡ್ರಿಲ್ಸ್ ಅಲ್ಲಿ ಸೇವೆ ಬರೋದು. ಹಾಂ ಫೋಕಸ್, ಮೊಮೆಂಟಮ್. ಆ ಮೊಮೆಂಟಮ್ ಈಸ್ ಇಂಪಾರ್ಟೆಂಟ್. ಬ್ಯಾಲೆನ್ಸಿಂಗ್, ಮೊಮೆಂಟಮ್, ಫೋಕಸ್, ಈ ಮೂರು ಇರಲೇಬೇಕು. ಸೊ ಇಲ್ಲೇನು ಟಾಸ್ಕ್ ಐತೆ ಅಂದರೆ ಇದಕ್ಕೂ ಅಷ್ಟೇ, ಇದಕ್ಕೆ ಮಾಡಬೇಕಾದ್ರೂ ಮೊಮೆಂಟಮ್ ಆ್ಯಂಡ್ ಫೋಕಸ್ ಆ್ಯಂಡ್ ಬ್ಯಾಲೆನ್ಸ್ ಆಲ್ ತ್ರೀ ವಿ ಹ್ಯಾವ್ ಟು ಅಪ್ಲೈ ಟುಗೆದರ್. ಇದು ಭಾಳ ಸ್ಲೋ ಇರ್ಬೇಕು, ಲೈಕ್ ಸ್ಲೋ ಸೈಕಲ್ ರೇಸಿಂಗ್ ಇದ್ದಂಗೆ. ಇದು ಹರ್ಡಲ್ಸ್ ಹಿಂಗೆ ಹೋಗ್ಬೇಕು, ದಟ್ಸ್ ಬಿಗ್ಗೆಸ್ಟ್. ಹಾಂ ಅದೇ ಲಾಗ್ ಹೇಳ್ತಿದ್ದೆ. Whatever you're comfortable with. Easy on the throttle. Back brake is an advantage. You're first gear only. Easy, look front. Look front bro, look front. ಫಸ್ಟ್ ಎರಡು ದಾಟಿ ಬಿಡ್ಬೋದು, ಥರ್ಡದ್ದು ಪ್ರಾಬ್ಲಮ್ ಆಗತೈತಿ. ಭಾಳ ಸ್ಲೋ ಇರ್ಬೇಕು ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮುಂದೆ ನೋಡಬೇಕು. ಸಾಕ್ಸಿ ಬ್ರೀದ್ ಆರಾಮ್ಸೆ ಮಾಡ್ಬೇಕು ನಾವು ಆ್ಯಕ್ಚುಲಿ. ಬ್ಯೂಟಿ ದಿಸ್ ಇಸ್ ಕಾಲ್ಡ್ ಬ್ಯೂಟಿ. ಕಾಮ್ ಇರ್ಬೇಕಪ್ಪ ಇಲ್ಲೇ. ನಾವು ಹಡ್ಬಡಿ ಮಾಡಿದಂತಿಕೋ ಅವಸರ ಮಾಡಿದ್ರೆ ಹಟ್ರೆ. ಥ್ಯಾಂಕ್ ಯು ಸೋ ಮಚ್. ಈಸಿ ಪೀಸಿ.
ಓ ಸ್ಯಾಕ್ಸಿ. It's easy. Easy. Hey, ಎರಡು ಸಲ ಅಂತ ಹೊಡೆದ. ಇವಾಗ ನಿಂತು ಟ್ರೈ ಮಾಡಲ್ಲ. ಓಹೋ ಮಜಾ ಆಯ್ಗ ರೇ, ಮಜಾ ಮಜಾ ಬರತೈತಿ ಮಸ್ತ್. ನಮ್ಗೆ ಪೇಷನ್ಸ್ ಬೇಕು ಆ್ಯಂಡ್ ಕಾಮ್ನೆಸ್ ಇರ್ಬೇಕು, ಸಮಾಧಾನದಿಂದ ಹೋಗ್ಬೇಕು, ಬ್ರೀದ್ ಮಾಡ್ಬೇಕು. ಓಕೆ, ನಿಂದಿರಬಾರ್ದು ನಾವು. ಕಾಲು ಇಡ್ಬೋದು ಕೆಳಗೆ ಬೇಕಾದ್ರೆ, ಬಟ್ ಕಾಲು ಇಡ್ಲಾರ್ದ ಮಾಡಿದ್ರೆ ಮಜಾ ಅಲ್ಲ. Hold your back brake. Just feather the clutch now. Yeah, go a little ahead. Ahead. Oh fuck. ಜಿಗಿಸಿದೆ ನಾನು ಆ್ಯಕ್ಚುಲಿ. ಎಸ್ ಮುಗೀತು, ಬಾಗಿಕೆಲ್ಲ ಇಟ್ವಿ. ಸೊ ಅವರೆಲ್ಲ ಮತ್ತೆ ಬ್ಯಾಂಡ್ ಆಗಿದ್ದೆಲ್ಲ ಮಾಡತ್ತಾರ. ನಾ ಸಕ್ಸಸ್ಫುಲಿ ಎಲ್ಲ ಕಂಪ್ಲೀಟ್ ಮಾಡಿದಪ್ಪ. ಸೊ ಮಾಡಿ ಬಂದ್ವಿ. ಆಕಾರ ಅಂತೂ ನೆಕ್ಸ್ಟ್ ಲೆವೆಲ್ ಐತಿ. ಸ್ವಲ್ಪ ಗಾಳಿ ತೊಗೊತೇವಿ, ಸ್ವಲ್ಪ ನೀರು ಕುಡಿತೀವಿ, ಮತ್ತೇನಾರ ಸ್ವಲ್ಪ ತಿಂತೇವಿ, ಎನರ್ಜಿ ಹಾಕೊತೇವಿ, ಶುಗರಿಗೆ ಹಾಕೊತೇವಿ, ದೆನ್ ಮಾತಾಡ್ಸೋಣಂತ. ಇಲ್ಲಿ ಬಂದ್ರೆ ಎಕ್ಸ್ಪೀರಿಯನ್ಸ್ ರೈಡರ್ಸ್ ಹೆಂಗಿತ್ತಪ್ಪ ನಿಮ್ದೆಲ್ಲ ಎಕ್ಸ್ಪೀರಿಯನ್ಸ್? ಸೂಪರ್ ಮಜಾ, ಸಖತ್ತಾಗಿತ್ತು. ಮಜಾ ಬಂತ? ಏನು ಬರೀ ಶೂಸ್ ಅಷ್ಟೇ ಹೊಲ್ಸಾಗ್ಯಾವ. ಇವ್ರು ಮೇಡಮ್ ಫುಲ್ ಝೂಮ್ ಅಲ್ಲಿ ಇದ್ರಿ, ಫುಲ್ ಝೂಮ್ ಅಲ್ಲಿ ನೋಡಿ ನಮ್ಮ ಗಾಡಿಗೆ ಬಾಡಿಗೆ ಕೊಚ್ಚೆ ಹಾರಿಸ್ಬಿಟ್ಟಿದ್ದೀರಾ. ಇವ್ರು ಮೇಡಮ್ ಹೊಲ್ಸಾಕದಂತ ಹೋಗೇ ಇಲ್ಲ. ತೋರಿಸಿರ್ಲಿ ಕೆಸರಲ್ಲೇ ಮಜಾ ಅಂತ. ಮಜಾ ಬಂತು. ಹೆಂಗಿತ್ತು? ನಾ ಹೆಂಗ್ ಮಾಡಿದೆ ಎಲ್ಲ ನಿನ್ನ ಶಾರ್ಟ್ಸ್ ತಗೊಂಡಿನಲ್ಲ, ಎಲ್ಲ ನೋಡಿನಿ ಹೆಂಗೆ. ಆಲ್ ಕ್ರೆಡಿಟ್ಸ್ ಟು ಅಮಿತ್ ಅಣ್ಣ. ಡಸ್ಟಿ ಜಾಕೆಟ್ಸ್ ಫಾಲೋ ಮಾಡಿಬಿಟ್ರಿ. ಮಸ್ತ್ ಓಡಿಸಿದೆ, ಸೂಪರ್ ಕಾನ್ಫಿಡೆಂಟ್ ಇದ್ದೆ. ಸ್ವಲ್ಪ ಫಸ್ಟ್ ನರ್ವಸ್ ಇದೆ, ನೀರಿನಷ್ಟೇ. ಆಮೇಲೆ ಒಂದು ಸೆಕೆಂಡ್ ಪಾರ್ ಆದಿಲ್ಲ ನಮಗೆ. ಅದೇನಾಗಬಿಟ್ಟಿತ್ತು, ನರ್ವಸ್ನೆಸ್ ಆಗೋದಿಲ್ಲ, ಕೆಳಗೆ ಆಗುತ್ತೆ ಸ್ವಲ್ಪ. ಆಮೇಲೆ ಕಾಮ್ಲಿ ಬ್ರೀದ್ ಮಾಡಾದ, ಸುಮ್ಮ ಇತ್ತು. ಬಟ್ ಸೆಕೆಂಡ್ ಎರಡು, ಆಮೇಲೆ ಫಸ್ಟ್ ಆದ್ಮೇಲೆ ಮೂರನೇದು ಮಸ್ತ್ ಅಂದ್ರೆ ಕಾನ್ಫಿಡೆನ್ಸ್ ಬರ್ತದೆ. ಓಕೆ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಫಸ್ಟ್ ಟೈಮ್ ಅಲ್ಲ? ಮಜಾ ಬಂತು. ಬಟ್ ಸ್ವಲ್ಪ ಹೊಲಸಾತು, ಸ್ವಲ್ಪ ಅಲ್ಲಿ ಜಾಸ್ತಿನೇ ಹೊಲಸಾಗೈತಿ. ಜಾಕೆಟ್ ಗಿಕೆಟ್ ಎಲ್ಲಾನು ಹೋಗ್ಬೇಕಾದ್ರೆ ಡ್ರೈ ಕ್ಲೀನ್ ಕೊಟ್ಟು ಹೋಗಿ. ಪ್ಯಾಂಟ್ ಬಿಟ್ಟೇ ಬಿಡೋದು ಈಗ, ಹೊಸ ಪ್ಯಾಂಟ್ ಈಗ ಡೈರೆಕ್ಟ್. ಓಕೆ, ಮುಖಾಗ ತೊಗೊಂಡು ಸ್ವಲ್ಪ ತಿನ್ನೋಣ ಅಂತೇನ್ರಿ. ಸೊ ನಂದು ಬಿಫೋರ್ ಒಂದು ಇಂಟರ್ವ್ಯೂ ತೊಗೊಂಡಿದ್ರೆ, ಸೊ ಈಗ ಒಂದು ಇಂಟರ್ವ್ಯೂ ಐತಿ. ನಾನು ಇಲ್ಲೇ ಈ ರೀತಿ ಸೆಟಪ್ ಮಾಡೀನಿ. ನೋಡಕ್ಕೆ ಎಷ್ಟು ಚಂದ ಕಾಣತೈತೆ ನೋಡ್ರಿ, ಅದು ಎಷ್ಟು ಚಂದ ಐತಿ. ಓ ಇನ್ಸ್ಟಾಗ್ರಾಮರ್ಸ್ ಶೂಟ್ ದ ರೀಲ್ಸ್. ಸ್ಮೈಲ್. ಸೊ ನಾವು ಏನು ಬಂದಿದ್ವಿ ಇಲ್ಲೇ ಇನ್ಫ್ಲೂಯೆನ್ಸರ್ಸ್ ಆಗಿ ಇನ್ಫ್ಲೂಯೆನ್ಸಾ ಮಾಡಕ್ಕೆ ಬಂದಿದ್ವಿ. ಸೊ ಇಲ್ಲೇ ಆ್ಯಕ್ಚುಲಿ ನಾ ಕಂಟೆಂಟ್ ಕ್ರಿಯೇಟ್ರೆ. ಸೊ ಇಲ್ಲೇ ಇವರೆಲ್ಲ ಟ್ರೈನಿಂಗ್ ತೊಗೊಳಕ್ಕೆ ಬಂದಾರ. ಎಕ್ಸ್ಪಲ್ಸ್ ಅದಾವೆ, ಹಿಮಾಲಯನ್ ಅದಾವೆ, ರ್ಯಾಲಿ ಐತಿ, ಇಂಪಲ್ಸ್ ಐತಿ, ನೋಡ್ಬೋದಿಲ್ಲ. ಓ ಮೈ ಗಾಡ್, ಹೊಂಡಾ CB 500X ಆ್ಯಂಡ್ ಇಲ್ಲೇ ಅಡ್ವೆಂಚರ್ 390 ನಮ್ಮಂಥದ್ದು. ಸೊ ಇಲ್ಲೇ ಬಟ್ ಎಕ್ಸ್ಪಲ್ಸ್ ಇಂದ ಸಸ್ಪೆನ್ಷನ್ ಅಲ್ಲ, ಎಕ್ಸ್ಪಲ್ಸ್ ಇದೆ ಸಸ್ಪೆನ್ಷನ್. The rear is expulse, the front is elevated. Oh, elevated. How much inch? 2 inches.
2.5. 2.5. No. It's a rally, enduro. Enduro, not yeah. the stock. Stock will not increase height. ಎಸ್ ಹಾಂ ಸ್ವಲ್ಪ ಹೈಟ್ ಐತಿ ಥಿಂಕಿಂಗ್ ಸ್ಟಾಕಲ್ಲಿ ಹಿಂಗೆ ಕೊಟ್ಟರೆ ನಾವು ಅಲ್ಲಿದೆ ನೋಡಿ ಸ್ಟಾಕಲ್ಲಿ. ಎಲ್ಲ ಸ್ಟಾಕ್ ಹಾಂ. ಆಫ್ಟರ್ ಸೋ ಮಚ್ ಫೋಟೋಶೂಟ್ ವಿಡಿಯೋಸ್ ರೀಲ್ಸ್ ಶೂಟ್ ಎವ್ರಿಥಿಂಗ್ ಮಾತಾಡಿಗಿಂದ ಇವಾಗ ನೋಡ್ರಿ ಊಟಕ್ಕೆ ಕುಂತದೆ. ಪಲಾವ್ ಐತಿ, ಸ್ಯಾಂಡ್ವಿಚ್ ಐತಿ, ಎಕ್ಸೆಟ್ರಾ ಹಾಂ ಕೊಟ್ಟಿದ್ರು. ಅಣ್ಣ ಬಿಗ್ ಥ್ಯಾಂಕ್ ಯು ಸೋ ಮಚ್, ಬಿಗ್ ಥ್ಯಾಂಕ್ಸ್. ಹೇಳ್ರಿ ತಾಟಿಲ್ಲೇ ಚೇರ್ ತೊಗೊಂಬರಲ್ಲಿ. ಸೊ ತಿಂತೇವಂತೆಲ್ಲ ತಿಂದೆ ಸಿಗ್ತೇವಂತ. ಚಿಕನ್ ಸ್ಯಾಂಡ್ವಿಚ್ ಇದೆ ಬಟ್ ಇಟ್ಸ್ ಏನಂತಾರೆ ಆರೈತಿ. ಲೆಟ್ಸ್ ಟ್ರೈ. ತೊಗೊಂಬಿಟ್ಟು ಹೇಳ್ತೇನೆ ಬೆಸ್ಟ್ ಇದೆ. ಎಷ್ಟು ಲೈಟ್ ವೇಟ್ ಇದೆ ಹಿಮಾಲಯನೇ ಮಾಡಕ್ಕೆ ಬರಂಗಿಲ್ಲ ಏನು ಇಲ್ಲಿದ್ರಾಗ. ಸೊ ನಾನು ಎಕ್ಸ್ಪಲ್ಸ್ ಹೊಡ್ಸಾತೀನಿ. ಟ್ರಿಪಲ್ ರಶ್ ಅವ್ರು ತೊಗೊಂಬಂದಿದ್ದೆ. ಇದು ಹಿಮಾಲಯನ್ನೇ ಇವ್ರು ತೊಗೊಂಬಂದಿದ್ದೆ. ಇವ್ರ ಹೆಸರು ಹೇಳಕ್ಕೆ ಬರತ್ತಿಲ್ಲ ನಂಗೆ. ಜ್ಯೋತಿಶ್ರೀನೋ ಜ್ಯೋತಸ್ಯಾನೋ ಗೊತ್ತಿಲ್ಲ. ಹಳೇದು ನಂದು ಗಾಡಿ ಎಕ್ಸ್ಪಲ್ಸ್ ಸವಿ ನೆನಪು. ಇದೇನು ಎಕ್ಸ್ಪಲ್ಸ್ ಐತಲ್ಲ ನಂದು ಅಡ್ವೆಂಚರ್ 390 ಹೊಡೋದು. ಇದು ಭಾಳ ಸಾಫ್ಟ್ ಐತೆ. ಅಂದರೆ ಸಸ್ಪೆನ್ಷನ್ ಈಸ್ ಸಾಫ್ಟರ್ ಸೈಡ್ ಆಬ್ವಿಯಸ್ಲಿ, ಬಟ್ ಇದು ಭಾಳ ಕಂಫರ್ಟೇಬಲ್ ಇದೆ ಅನಿಸುತ್ತೆ ನಂಗೆ ಅಡ್ವೆಂಚರ್ 390 ಕಂಪೇರ್ ಮಾಡಿದರೆ. ಬಟ್ ಪವರ್ ಇಲ್ಲ, ಇಟ್ಸ್ ಆಕ್ಟಿವ್ ಅನಿಸುತ್ತೆ ನನಗೆ ಈಗಂತರೂ. ನಾನು ಪಿಲ್ಲಿಯನ್ ಜೊತೆ ಹೊಡಾತೀನಿ ಮತ್ತು ಬೈದೇವೆ. ಎಸ್ ಬಾಯ್ ರೀ, ಸಿಗೋಣ. ಬಾಯ್. ಇಷ್ಟೊತ್ತನ ಹೊಡೋದ್ವಲ್ಲ ಈಗ. ಎಸ್ ಬಾಯ್. ಹತ್ತ ದೊಡ್ಡ ಟಾಸ್ಕ್ ಐತಿ. ಯಪ್ಪ ಫ್ಯೂಲ್ ಹಾಕ್ಸ್ಕೊಳ್ಳೋಣ. ಬಾಯ್. ಈಗ ನಾ ಕುಂತು ಈಗ ಹೋಗೋದೀಗ ಹೋಗೋಣ ಪಟ್ ಮನೆಗೆ. ಭಯಂಕರ ಸ್ವೆಟ್ ಆಗ್ಯಾನ ನಾನು. ಎಲ್ಲ ಹೆಲ್ಮೆಟ್ ಸಮೇತ ಹಸಿ ಆಗೈತಿ. ದೇವ್ರೇ ಬಂದು ಭಯಂಕರ ರೀತಿ ಬರೋದಿತ್ತು. ಫುಲ್ ಸ್ನಾನ ಏನ ಮಾಡಿದ್ವಿ. ಇನ್ನೂ ಬಟ್ಟಿ ಆತ ಅದೇನು ಇತ್ತಲ್ಲ ಅದು ಹಂಗೆ ಐತೆ. ನಾನು ಹೊರಗೆ ಹಾಕ್ತೇನೆ. ಸೊ ಅಮಿತ ನಾನು ಫುಲ್ ಟೈರ್ಡ್ ಆಗ್ಯಾನ. ಆ್ಯಂಡ್ ಫುಟೇಜಸ್ ಚೆಕ್ ಮಾಡಿದೆ ನಾನು. ಮಸ್ತ್ ಬಂದವ. ಬಿಗ್ ಥ್ಯಾಂಕ್ಸ್ ಆ್ಯಕ್ಚುಲಿ. ಬಂದು ಅಷ್ಟೆಲ್ಲ ಬಿಸಿಲಾಗ ಪೇಷನ್ಸ್ ಇಟ್ಕೊಂಡು ಮಾಡಿದೆಲ್ಲ ಮಜಾ ಬಂತಿಲ್ಲಲ್ಲ. ಸೊ ಸುಮ್ಮನ್ ಅವ್ರ ಏನಂತಾರೆ ಡೆವಲಪಿಂಗ್ ಮಾಡತ್ತಿದ್ರು. ಅದು ವೀಕೆಂಡ್ ಒಳಗೂ ಕೋಡಿಂಗ್ ಮಾಡತ್ತೀರಿ ಕೆಲಸ. ಸೊ ಈಗ ಬಂಗಾರಪೇಟೆ ಚಾಟ್ಸಿಗೆ ಬಂದೇವಿ. ಸೊ ತಿಂತೇವಂತ ತಿಂದು. ಸೊ ಮಸಾಲ ಪೂರಿ ಬಂದೈತಿ.